ಭೀಕರ ಮಳೆಯಿಂದ ಸಕ್ಕರೆ ನಾಡು ಮಂಡ್ಯ ತತ್ತರಿಸಿ ಹೋಗಿದೆ. ಸೇತುವೆ ಮೇಲೆ ಪಡಿತರ ಅಕ್ಕಿ ತುಂಬಿದ ಲಾರಿ ಕುಸಿದಿದೆ. ಭೀಕರ ಮಳೆಗೆ ಸಕ್ಕರೆ ನಾಡು ಮಂಡ್ಯ ಕೂಡ ತತ್ತರಿಸಿ ಹೋಗಿದೆ. ಭೀಕರ ಮಳೆಗೆ ಈಗ ಸೇತುವೆ ಮೇಲೆ ಪಡಿತರ ಅಕ್ಕಿಯನ್ನ ತುಂಬಿಕೊಂಡು ಹೋಗ್ತಾ ಇದ್ದಂತಹ ಲಾರಿ ಕೂಡ ಕುಸಿದು ಹೋಗಿದೆ. ಸೇತುವೆ ಕುಸಿತದಿಂದ ನೀರಿನಲ್ಲಿ ಅಕ್ಕಿ ತುಂಬಿದ ಲಾರಿ ಸಿಲುಕು ಹಾಕೊಂಡಿದೆ. ಇನ್ನು KR ಪೇಟೆ ತಾಲೂಕಿನ ನಾಯಕನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಭೀಕರ ಮಳೆಯಿಂದಾಗಿ ಮಂಡ್ಯ ಸಕ್ಕರೆ ನಾಡು ಮಂಡ್ಯ ಕೂಡ ತತ್ತರಿಸಿರುವಂತದ್ದು. ರಾಜ್ಯದ ಹಲವೆಡೆ ಮಳೆ ಸುರಿತಾ ಇದೆ. ಹಲವು ಕಡೆಯಲ್ಲಿ ಅವಾಂತರ ಸೃಷ್ಟಿಯಾಗಿರುವಂತದ್ದು. ಅದೇ ರೀತಿ ಈಗ ಮಂಡ್ಯ ಕೂಡ ತತ್ತರಿಸಿ ಹೋಗಿದೆ. ಈ ಒಂದು ಮಹಾಮಳೆಗೆ ಸೇತುವೆ ಮೇಲೆ ಏನು ಅಕ್ಕಿ ಪಡಿತರ ಅಕ್ಕಿಯನ್ನ ತುಂಬಿಕೊಂಡು ಹೋಗ್ತಾ ಇದ್ದಂತಹ ಲಾರಿ ಕುಸಿದಿರುವಂತದ್ದು. ಆ ದೃಶ್ಯವನ್ನ ನೋಡ್ತಾ ಇದೀವಿ, ಯಾವ ರೀತಿಯಾಗಿ ಕುಸಿದು ಹೋಗಿದೆ ಅಂತ. ಪಡಿತರ ಅಕ್ಕಿಯನ್ನ ತುಂಬಿಕೊಂಡು ಹೋಗ್ತಾ ಇದ್ದಂತಹ ಲಾರಿ ಆ ಸೇತುವೆ ಮೇಲೆ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಕುಸಿದು ಹೋಗಿರುವಂತದ್ದು. ಕುಸಿದು ಆ ಒಂದು ನೀರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದೆ. ಸೇತುವೆ ಕುಸಿದಿಂದಾಗಿ ಆ ನೀರಿನಲ್ಲಿ ಆ ಅಕ್ಕಿ ತುಂಬಿದಂತಹ ಪಡಿತರ ಅಕ್ಕಿಯನ್ನ ತುಂಬಿದಂತಹ ಲಾರಿ ಈಗ ಸಿಕ್ಕಿ ಹಾಕೊಂಡಿದೆ. KR ಪೇಟೆ ತಾಲೂಕಿನ ನಾಯಕನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಸೇತುವೆ ಕುಸಿದು ಆ ಪಡಿತರ ಅಕ್ಕಿ ತುಂಬಿದಂತಹ ಲಾರಿ ಆ ನೀರಿನಲ್ಲಿ ಸಿಕ್ಕಿ ಹಾಕೊಂಡಿದೆ. ಅರ್ಧ